ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಮನಿ ಡಾಟ್ ಕಾಮ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದನ್ನು ನಿಮಗೆ ತಂದಿದ್ದೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ದಿನಕ್ಕೆ 250 ರೂಪಾಯಿ ಇನ್ವೆಸ್ಟ್ ಮಾಡಿ ಕೋಟ್ಯಾಧಿಪತಿ ಆಗೋದು ಹೇಗೆ ಅಂತ ಹೇಳಿ. ಏನಪ್ಪ ಇದೇನು ಫೇಕ್ ಸ್ಕೀಮಾ ಅಂತೇಳಿ ನೀವು ಕೇಳ್ತಿರ್ಬೋದು. ಖಂಡಿತವಾಗಿಯೂ ಫೇಕ್ ಸ್ಕೀಮ್ ಅಲ್ಲ. ವಾಸ್ತವದಲ್ಲಿ ನಿಮ್ಮ ಹೂಡಿಕೆ ಕ್ರಮಬದ್ಧವಾಗಿ ಇದ್ದರೆ, ಶಿಸ್ತುಬದ್ಧವಾಗಿ ಇದ್ದರೆ, ಕಾಲಮಿತಿಯಲ್ಲಿ ನೀವು ಕೆಲಸಗಳನ್ನು ಮಾಡಿದರೆ, ಅಂದರೆ ಹೂಡಿಕೆಯ ಲೆಕ್ಕಾಚಾರಗಳನ್ನು ಮಾಡಿದರೆ, ಖಂಡಿತವಾಗಿಯೂ ನೀವು ಕೇವಲ ದಿನಕ್ಕೆ 250 ರೂಪಾಯಿ ಹೂಡಿಕೆ ಮಾಡಿ ಕೋಟ್ಯಾಧಿಪತಿ ಆಗಲಿಕ್ಕೆ ಸಾಧ್ಯ. ಅದು ಹೇಗೆ ಅಂತೇಳಿ ನಾನು ನಿಮಗೆ ಲೆಕ್ಕದ ಸಮೇತ ಹೇಳ್ತೀನಿ. ಹಾಗಾದರೆ ಬರೋಣ ನೇರವಾಗಿ ಈ ವಿಚಾರಕ್ಕೆ. ದಿನಕ್ಕೆ 250 ರೂಪಾಯಿ ಇನ್ವೆಸ್ಟ್ ಮಾಡಿ ಕೋಟ್ಯಾಧಿಪತಿ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಒಬ್ಬ ವ್ಯಕ್ತಿ ಇರ್ತಾನೆ, ಆತ ತನ್ನ 30ನೇ ವರ್ಷಕ್ಕೆ ಹೂಡಿಕೆಯನ್ನು ಆರಂಭಿಸ್ತಾನೆ. ಒಂದು SIPಯನ್ನು ಓಪನ್ ಮಾಡ್ತಾನೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನನ್ನು ಓಪನ್ ಮಾಡಿ ಮ್ಯೂಚುವಲ್ ಫಂಡ್ನಲ್ಲಿ ಪ್ರತಿದಿನ, ಅಂದರೆ ನಾನು ಇದನ್ನು ದಿನದ ಲೆಕ್ಕಾಚಾರಕ್ಕೆ ತಂದಿದ್ದೀನಿ, ಪ್ರತಿ ತಿಂಗಳು ಆತ 7,500 ರೂಪಾಯಿಯನ್ನು ಇನ್ವೆಸ್ಟ್ ಮಾಡ್ತಾನೆ. ಅದನ್ನು ದಿನದ ಲೆಕ್ಕಕ್ಕೆ ತಂದರೆ ಪ್ರತಿದಿನ ಆತ 250 ರೂಪಾಯಿಯನ್ನು ಮ್ಯೂಚುವಲ್ ಫಂಡ್ಗೋಸ್ಕರ ಮೀಸಲಿಡ್ತಾ ಹೋಗ್ತಾನೆ. ಆ ಪ್ರತಿದಿನ 250 ರೂಪಾಯಿ ಏನು ಮ್ಯೂಚುವಲ್ ಫಂಡ್ಗೆ ಅಂತೇಳಿ ಮೀಸಲಿಡ್ತಾನೆ, ಅದನ್ನು ತಿಂಗಳು ಒಂದು ಬಾರಿ 7,500 ರೂಪಾಯಿಯಾಗಿ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡ್ತಾನೆ. ಒಂದು ವರ್ಷಕ್ಕೆ ಆತ 90,000 ರೂಪಾಯಿಯನ್ನು ಹೂಡಿಕೆ ಮಾಡ್ತಾನೆ, 7,500 ರೂಪಾಯಿ ತಿಂಗಳಿಗೆ ಅನ್ನೋ ಲೆಕ್ಕಾಚಾರದಲ್ಲಿ. ಈ SIPಯಿಂದ ಆತ ಎಕ್ಸ್ಪೆಕ್ಟ್ ಮಾಡುವಂಥ ರಿಟರ್ನ್ಸು 12% ಲಾಭಾಂಶವನ್ನು ನಿರೀಕ್ಷೆ ಮಾಡೋದು ಮ್ಯೂಚುವಲ್ ಫಂಡಲ್ಲಿ ತಪ್ಪಿಲ್ಲ. ಭಾಳಷ್ಟು ಜನ 14%, 18% ಅಂತೆಲ್ಲ ಹೇಳ್ತಾರೆ. ಆದರೆ 12% ರಿಟರ್ನ್ಸ್ ಖಂಡಿತವಾಗಿಯೂ ಲಾಂಗ್ ರನ್ನಲ್ಲಿ ಬರುತ್ತೆ. ಇದರಲ್ಲಿ ಯಾವುದೇ ಆಲೋಚನೆ ಮಾಡಬೇಕಾದಂಥ ಅಗತ್ಯ ಇಲ್ಲ. ಹಾಗಾದರೆ ಈ 30 ವರ್ಷಕ್ಕೆ ಹೂಡಿಕೆಯನ್ನು ಆರಂಭಿಸಿದಂಥ ವ್ಯಕ್ತಿ ಎಷ್ಟು ವರ್ಷದವರೆಗೆ ಹೂಡಿಕೆ ಮಾಡ್ತಾನೆ ಅಂತೇಳಿ ನೀವು ಕೇಳ್ತೀರಿ. ಮುಂದಿನ 15 ವರ್ಷಗಳ ಕಾಲ ಆತ ಹೂಡಿಕೆಯನ್ನು ಮಾಡ್ತಾನೆ. ಮುಂದಿನ 15 ವರ್ಷಗಳ ಕಾಲ ಅವನು ಹೂಡಿಕೆ ಮಾಡೋದು, ಅಂದರೆ 180 ತಿಂಗಳುಗಳ ಕಾಲ ಅವನು ಪ್ರತಿ ತಿಂಗಳು 7,500 ರೂಪಾಯಿಯನ್ನು ಹಾಕ್ತಾ ಹೋಗ್ತಾನೆ. ಹೀಗೆ ಆತ 15 ವರ್ಷಗಳಲ್ಲಿ 13,50,000 ರೂಪಾಯಿಯನ್ನು ಮ್ಯೂಚುವಲ್ ಫಂಡ್ಗೆ ಹಾಕ್ತಾ ಹೋಗ್ತಾನೆ. ಆತನಿಗೆ 45 ವರ್ಷ ಆದಾಗ ಹೂಡಿಕೆಯನ್ನು ಸ್ಟಾಪ್ ಮಾಡ್ತಾನೆ, ಅಂದರೆ ಪ್ರತಿ ತಿಂಗಳು ಏನು ಪೇಮೆಂಟ್ ಮಾಡಬೇಕು ಅದನ್ನು ಸ್ಟಾಪ್ ಮಾಡ್ತಾನೆ. ಸ್ಟಾಪ್ ಮಾಡಿದಾಗ ಆತನ 13,50,000 ರೂಪಾಯಿ 37,84,000 ರೂಪಾಯಿ ಆಗಿರುತ್ತೆ. ಲೆಕ್ಕ ಹಾಕ್ಕೊಳ್ಳಿ, ಎಲ್ಲಿಯ 13,50,000 ರೂಪಾಯಿ, ಎಲ್ಲಿಯ 37,84,000 ರೂಪಾಯಿ. ಅಂದರೆ ಈ SIP ಅಥವಾ ಮ್ಯೂಚುವಲ್ ಫಂಡ್ ಹೂಡಿಕೆಗೆ ನಿಮ್ಮ ಈ ವಾಸ್ತವದ ಹಣದುಬ್ಬರಗಳು ಏನಿದ್ದಾವೆ, ಈ ಹಣದುಬ್ಬರ, ಬೆಲೆ ಏರಿಕೆ ಇದೆಲ್ಲವನ್ನು ಮೀರಿ ನಮ್ಮ ಹೂಡಿಕೆಗೆ ರಿಟರ್ನ್ಸನ್ನು ಕೊಡುವಂಥ ಶಕ್ತಿ ಇದೆ ಅಂತ ಹೇಳಿ. ಮತ್ತು ಅವನು 13,50,000 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ, 37 ಲಕ್ಷ ಬಂದಿದೆ ತೊಗೊಂಬಿಡೋಣ ಅಂತೇಳಿ ಆತ ತಗೊಳ್ಳೋದಿಲ್ಲ. ಆತ ಏನು ಮಾಡ್ತಾನೆ, ಮತ್ತೆ ಅದೇ ಮ್ಯೂಚುವಲ್ ಫಂಡಲ್ಲಿ ತನಗೆ ಸಿಕ್ಕಿದ್ದಂತಹ 37,84,000 ರೂಪಾಯಿಯನ್ನು ಹಾಕ್ತಾನೆ. 60 ವರ್ಷದ ತನಕ ಅದನ್ನು ಟಚ್ ಮಾಡಲಿಕ್ಕೆ ಹೋಗೋದಿಲ್ಲ. 37,84,000 ರೂಪಾಯಿಯನ್ನು ಆತ ಮುಂದಿನ 15 ವರ್ಷಗಳ ಕಾಲ ಮತ್ತೆ ಹೂಡಿಕೆ ಮಾಡ್ತಾನೆ. ಅದರಿಂದ ಅವನಿಗೆ 1,17,53,000 ರೂಪಾಯಿ ಸಿಗುತ್ತೆ. ಆತ ಕೋಟ್ಯಾಧಿಪತಿ ಆಗ್ತಾನೆ. ಯೋಚನೆ ಮಾಡಿ, ತಿಂಗಳಿಗೆ 30,000, 35,000, 40,000, 20,000 ಸಂಬಳ ತಗೊಳ್ಳೋರು ಕೂಡ ಈ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಹೆಚ್ಚಿನ ಲಾಭ ಗಳಿಸ್ಬೋದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ನೋಡಿ, 250 ರೂಪಾಯಿ ನಿಮ್ಮ ಗಳಿಕೆಯಲ್ಲಿ ದಿನಕ್ಕೆ 250 ರೂಪಾಯಿ ಅಂದರೆ ತಿಂಗಳಿಗೆ ನೀವು 7,500 ರೂಪಾಯಿಯನ್ನು ಮೀಸಲಿಡಬೇಕಾಗತ್ತೆ. ನೀವು ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ, ನಿರ್ದಿಷ್ಟ ಅವಧಿಯಲ್ಲಿ ಈ ಹೂಡಿಕೆಯನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ನೀವು ಕೋಟ್ಯಾಧಿಪತಿ ಆಗಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇದೊಂದು ನಿದರ್ಶನ. ಮತ್ತು ನಾವು ಇಲ್ಲಿ ಯಾವುದೇ ಇನ್ಫ್ಲೇಟೆಡ್ ಫಿಗರ್ಸನ್ನು ತೆಗೆದುಕೊಂಡಿಲ್ಲ, ಬರೀ 12% ರಿಟರ್ನ್ಸನ್ನು ತೊಗೊಂಡಿದ್ದೀವಿ. 12% ಹಿಸ್ಟಾರಿಕಲಿ ಖಂಡಿತವಾಗಿಯೂ ಮ್ಯೂಚುವಲ್ ಫಂಡ್ನಲ್ಲಿ ಸಿಕ್ಕಿದೆ, ಇದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಹಾಗಾಗಿ
ನೀವು ಆಲೋಚನೆ ಮಾಡಿ ವಿಚಾರ ಮಾಡಿ ಹೂಡಿಕೆ ಮಾಡಿದ್ರೆ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ನಿಂದ ಖಂಡಿತವಾಗಿಯೂ ಕೋಟ್ಯಾಧಿಪತಿ ಆಗಲಿಕ್ಕೆ ಸಾಧ್ಯ ಇದೆ. ಆದರೆ ನೆನಪಿರಲಿ, ಮ್ಯೂಚುವಲ್ ಫಂಡ್ಸ್ ಆರ್ ಸಬ್ಜೆಕ್ಟೆಡ್ ಟು ಮಾರ್ಕೆಟ್ ರಿಸ್ಕ್ಸ್, ಮಾರುಕಟ್ಟೆಯ ಏರಿಳಿತಗಳಿಗೆ ಮ್ಯೂಚುವಲ್ ಫಂಡ್ ಒಳಪಟ್ಟಿದೆ. ಹಾಗಂತ ರಿಸ್ಕೇ ತಗೋಬಾರ್ದ ಅಂತೇಳಿ ನೀವು ಕೇಳ್ಬೋದು. ನೋಡಿ, ರಸ್ತೆ ಮೇಲೆ ನಾವು ಪ್ರತಿದಿನ ಓಡಾಡ್ತೀವಿ, ಪ್ರತಿದಿನ ಓಡಾಡಬೇಕಾದ್ರೆ ಯಾರಿಗೋ ಆಕ್ಸಿಡೆಂಟ್ ಆಗುತ್ತೆ, ಯಾರಿಗೋ ತೊಂದರೆ ಆಗುತ್ತೆ. ಹಾಗಂತ ಹೇಳಿ ನಾವು ರಸ್ತೆಯಲ್ಲಿ ಓಡಾಡೋದನ್ನು ನಿಲ್ಲಿಸ್ಲಿಕ್ಕಾಗತ್ತಾ? ಇಲ್ಲ. ನಮ್ಮ ಜಾಗರೂಕತೆಯಿಂದ ನಾವು ವಾಹನ ಚಲಾಯಿಸಬೇಕಾಗತ್ತೆ. ಇಲ್ಲೂ ಅಷ್ಟೇ, ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿ ಯಾರೋ ಲಾಸ್ ಮಾಡ್ಕೊಂಡಿದ್ದಾರೆ ಅಂದ ತಕ್ಷಣ ಎಲ್ರಿಗೂ ಲಾಸ್ ಆಗುತ್ತೆ ಅಂತ ಅಲ್ಲ. ನೀವು ಹೂಡಿಕೆ ಮಾಡುವಾಗ ವಿವೇಚನೆ ಬಳಸಿ, ವಿವೇಕ ಬಳಸಿ, ಅತಿ ಆಸೆಗೆ ಬೀಳದೆ ಕ್ರಮಬದ್ಧವಾಗಿ 5 ವರ್ಷ, 3 ವರ್ಷ, 10 ವರ್ಷಕ್ಕೆ ಹೂಡಿಕೆ ಮಾಡಿದ್ರೆ ಖಂಡಿತವಾಗಿಯೂ ನೀವು ಹಾಕಿದಂಥ ಹಣಕ್ಕೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಇದನ್ನು ನೆನಪಿಟ್ಕೊಳ್ಳಿ. ಮ್ಯೂಚುವಲ್ ಫಂಡ್ ಬಗ್ಗೆ ಮತ್ತು ಹಣಕಾಸು ನಿರ್ವಹಣೆಯ ಬಗ್ಗೆ ಹೆಚ್ಚನ್ನು ಕಲಿಬೇಕು ಅಂತ ಹೇಳಿದ್ರೆ ನಮ್ಮ ಸಿ ಎಸ್ ಸುಧೀರ್ ಅವರ ಫಿನಾನ್ಷಿಯಲ್ ಫ್ರೀಡಮ್ ವರ್ಕ್ಶಾಪ್ಗೆ ಬನ್ನಿ. ಅವರು ಪ್ರತಿಯೊಂದನ್ನು ಅವರೇ ನಿಮಗೆ ಹೇಳ್ಕೊಡ್ತಾರೆ. ನೇರವಾಗಿ ಒಂದು ವರ್ಕ್ಬುಕ್ ಇದೆ, ಆ ವರ್ಕ್ಬುಕ್ಕನ್ನು ಬಳಸ್ಕೊಂಡು ನಿಮಗೆ ಯಾವ್ಯಾವ ಇನ್ವೆಸ್ಟ್ಮೆಂಟನ್ನು ಹೇಗೆ ಮಾಡಬೇಕು, ನಿಮ್ಮ ಆದಾಯದ ಮೂಲಗಳನ್ನು ಹೇಗೆ ಹೆಚ್ಚಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ವಿವರಗಳನ್ನು ಅವರು ನೀಡ್ತಾರೆ. ಫಿನಾನ್ಷಿಯಲ್ ಫ್ರೀಡಮ್ ವರ್ಕ್ಶಾಪ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ 8655097256 ಈ ಒಂದು ಸಂಖ್ಯೆಗೆ ಮಿಸ್ಡ್ ಕಾಲನ್ನು ಕೊಡಿ. ನಮ್ಮ ಎಕ್ಸಿಕ್ಯೂಟಿವ್ಗಳು ನಿಮಗೆ ಫೋನ್ ಮಾಡಿ ಅದರ ಬಗ್ಗೆ ಸೂಕ್ತ ಮಾಹಿತಿಯನ್ನು ಕೊಡ್ತಾರೆ. ಬನ್ನಿ, ಎಲ್ಲರೂ ಕಲಿಯೋಣ, ಎಲ್ಲರೂ ಶ್ರೀಮಂತರಾಗೋಣ. ಒಳ್ಳೆಯದಾಗಲಿ.